ಜನನೇ ಇಲ್ವಲ್ಲ. ಊರೆಲ್ಲ ಹಾಳು ಬಿದ್ದಿದೆ, ಒಬ್ರು ಕಾಣ್ತಾ ಇಲ್ಲ. ತರಕಾರಿ ಅಂಗಡಿ ಎಲ್ಲ ಹಾಗೆ ಬಿದ್ದಿದೆ. ಕೊಂಡ್ಕೊಳ್ಳೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಒಳ್ಳೆ ವಿಚಿತ್ರವಾಗಿದೆಯಲ್ಲ. ಅದೇ ನನಗೂ ಅರ್ಥ ಆಗ್ತಾ ಇಲ್ಲ, ಏನು ಅಂತ ನೋಡೋಣ ಬನ್ನಿ. ಬಂದ್ಬಿಟ್ರ ನಾನ್ ಸಾಯೋಕ್ ಮುಂಚೆ ನಿಮ್ ಮುಖ ನೋಡಕ್ ಸಿಕ್ಕಿತ್ತು ನನ್ ಪುಣ್ಯ. ಮಗ್ಲ ಅಮ್ಮ, ನಾನಮ್ಮ ನಿನ್ ಶಂಕರ ಬಂದಿದ್ದೀನಮ್ಮ. ಅಮ್ಮ ಯಾರು? ನನ್ ಶಂಕರ, ನಾನ್ ಸಾಕಿದ್ ಶಂಕರ. ಅಮ್ಮ, ನೀನ್ ಸಾಯೋದನ್ನ ನೋಡೋದಕ್ಕೆ ನಾ ಇಲ್ಲಿಗೆ ಬರ್ಬೇಕಾಯ್ತಾ? ಹೇಳಮ್ಮ, ಯಾರಮ್ಮ ನಿನ್ಗೆ ಹೀಗೆ ಮಾಡಿದ್ದು? ಕೊಂಡ ಅವನೊಬ್ಬ ಚಂಡಾಲ. ಇವರು ಅವನ್ನ ಪೊಲೀಸ್ನವ್ರಿಗೆ ಹಿಡ್ಕೊಟ್ರು ಅನ್ನೋ ಒಂದೇ ಕಾರಣದಿಂದ ನಿನ್ ತಂಗಿಗೆ ನನ್ಗೆ ಗುಂಡಿಟ್ಟ. ನಂದೊಂದು ಮಾತು ನಡ್ಸ್ಕೊಡ್ತೀಯ? ಅದೇನ್ ಹೇಳಮ್ಮ, ಖಂಡಿತ ನಡ್ಸ್ಕೊಡ್ತೀನಿ. ನನ್ನ ಸಾವು ಈ ಹಳ್ಳಿಲಿ ಕೊನೆ ಸಾವು ಆಗ್ಬೇಕು. ಆ ದುಷ್ಟನಿಂದ ಇನ್ಮೇಲೆ ಯಾರು ಈ ಹಳ್ಳಿಲಿ ಸಾಯ್ಬಾರ್ದು. ಈ ಹಳ್ಳಿನ ಅವನ ಕೈಯಿಂದ ಕಾಪಾಡ್ತೀಯ? ಅಮ್ಮ, ನಿನ್ ಮೇಲೆ ಆಣೆ, ಅವನ್ ಹುಟ್ಟು ಅಡಗಿಸೋ ತನಕ ನಾನು ಈ ಹಳ್ಳಿ ಬಿಟ್ಟು ಹೋಗೋದಿಲ್ಲ. ಈ ಸತ್ಯ. ದೇವರ ನಿನ್ಗೆ ಅಮ್ಮ, ಏನ್ ಮರಿ? ಊರಿನ ಜನ ಎಲ್ಲ ಬರಲ್ವಂತೆ ಸಹಾಯಕ್ಕೆ. ನಾನು ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ಲಾ? ಬೇಡ ಮರಿ, ಮನೆಗೆ ಹೋಗು. ನಿನಗೆಷ್ಟು ದುಃಖ ಆಗಿದೆಯೋ ನಮಗೂ ಅಷ್ಟೇ ದುಃಖ ಆಗಿದೆ. ನೀನಿವರು ಕೊಟ್ಟು ಮಾತನ್ನ ಉಳಿಸ್ಕೊಳ್ಳೋಕೆ ನಿನ್ನ ಜೊತೆ ನಾವು ಸಹಕರಿಸ್ತೀವಿ. ನಿಮ್ ಹಳ್ಳಿ ವಿಷಯ ಏನು ಅಂತ ನನಗೆ ಗೊತ್ತಾಯ್ತು. ಹೆದರೋರ್ ಕಂಡ್ರೆ ಜನ ಹೆದರಿಸ್ತಾರೆ. ಆ ಕೊಂಡನ ನೀವೆಲ್ಲ ಧೈರ್ಯವಾಗಿ ಎದುರಿಸ್ಬೇಕು. ಆ ಕೊಲೆಗಾರ ಕೊಂಡನ ಜೊತೆ ಹೋರಾಡೋ ಶಕ್ತಿ ನಮ್ಗೆಲ್ಲಿದೆಯಣ್ಣ? ಒಗ್ಗಟ್ಟಲ್ಲಿ ಎಂಥ ಬಲ ಇದೆ ಅಂತ ನಿಮ್ಗಿನ್ನೂ ಗೊತ್ತಿಲ್ಲ. 100 ಹಸುಗಳು ಒಟ್ಟಾಗಿ ಸೇರಿದ್ರೆ ಒಂದು ಹುಲ್ಲಿನ ಕೊಲ್ಬಹುದು. ಎಲ್ಲದಕ್ಕೂ ಮನಸ್ಥೈರ್ಯ ಇರಬೇಕು. ಇವತ್ತಾನೆ ಈ ಹಳ್ಳಿಗೆ ಬಂದು ಕೊಂಡನ್ ಬಗ್ಗೆ ಇಷ್ಟು ಲಘುವಾಗಿ ಮಾತಾಡ್ತಿರಲ್ಲ, ಒಂದ್ಸಲ ಅವನ್ನ ಅವನ್ ಗುಂಪನ್ನ ನೋಡಿ ಆಗ ಗೊತ್ತಾಗುತ್ತೆ. ಅಕ್ಸರಿ ನೀವ್ಯಾರು? ನಮ್ ಹಳ್ಳಿ ಬಗ್ಗೆ ಯಾಕಿಷ್ಟೊಂದು ಆಸಕ್ತಿ ಅಂತ ಗೊತ್ತಾಗ್ತಿಲ್ವಲ್ಲ? ಇವನ ಶಂಕರ್ ಅಂತ ನನ್ನ ಸ್ವಂತ ಮಗ ಇದ್ದ ಹಾಗೆ. ಇವರೆಲ್ಲ ಅವನ ಸ್ನೇಹಿತರು. ಶಂಕರ್ ಹೇಳೋದನ್ನ ನೀವೆಲ್ಲ ಕೇಳಿ, ನಾವೆಲ್ಲ ಒಟ್ಟಾಗಿ ಧೈರ್ಯವಾಗಿ ಆ ಕೊಂಡನ್ನ ಎದುರಿಸೋಣ. ಅಪ್ಪಾಜಿ, ಡಕಾಯಿತರು ಹಳ್ಳಿಗೆ ಯಾವ ಕಡೆಯಿಂದ ಬರ್ತಾರೆ? 4 ಕಡೆಯಿಂದ ದಾರಿ ಇದೆಯಪ್ಪ, ಯಾವ ಕಡೆಯಿಂದಾದ್ರೂ ಬರಬಹುದು. ವೀರಣ್ಣ, ನೀ ಈ ಕಡೆ ಹೋಗು. ಪರಮೇಶಿ ಬಸವ, ನೀವು ಆ ಕಡೆ ಹೋಗಿ. ನಾನು ಇಲ್ಲೇ ಇರ್ತೀನಿ. ಮತ್ತೆ ನಾನು? ನೀವ್ಯಾಕಪ್ಪಾಜಿ, ನಾವು 4 ಜನ ಇದೀವಲ್ಲ, ನೀವು ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ. ಶಾಂತಿ, ನೀನು ಮನೆಗೆ ಹೋಗು.
ಲೇ ಬಾಟ್ಲಿ ಚಳಿ ಒಳಗೆ ಈ ಕಾವಲ್ಕಾಯ ಕೆಲಸ ಬರುತ್ತೆ ಅಂತ ತಿಳಿದಿದ್ರೆ ನಾನು ಆರಾಮ್ಸೆ ಜೈಲಲ್ಲೇ ಇದ್ದು ಬಿಡ್ತಾ ಇದ್ದೆ ಕಣೋ. ಯಾರಿಗ ಬೇಕು ಹೇಳಿ ಈ ವನವಾಸ? ಕಾವಲೇನಪ್ಪ, ಹೆಣ ಬೇಕಾದ್ರೂ ಕಾಯನಪ್ಪ. ಆದ್ರೆ ನಾಲ್ಗೆ ನೆನೆಸ್ಕೊಳ್ಳೋಣ ಅಂದ್ರೆ 1-2 ತೊಟ್ಟು ಸಾರಾಯಿ ಸಿಗ್ಲಿಲ್ವೇ? ಹಾಳಾದ್ ಈ ಊರಲ್ಲಿ ದೇವಸ್ಥಾನ ಸಿಕ್ತು, ಸಾರಾಯಿ ಅಂಗಡಿ ಗೊತ್ತಾಗ್ಲಿಲ್ವೇ? ನನ್ನ ಮಗನೇ, ಇಷ್ಟು ವರ್ಷ ಕುಡ್ದಿದೀಯ, ಊರೊಳಗೆ ಸಾರಾಯಿ ಅಂಗಡಿ ಎಲ್ಲಿದೆ ಅಂತ ಗೊತ್ತಿಲ್ವಾ? ಅದಕ್ಕೆ ಯಾಕೆ ಯೋಚನೆ ಮಾಡ್ತಿ? ಸಂಜೆ ಹೊತ್ತು ತಲೆ ಮೇಲೆ ಮುಸ್ಕ್ ಹಾಕೊಂಡು ಅನುಮಾನವಾಗಿ ಅತ್ಲಾಗಿತ್ಲಾಗಿ ನೋಡ್ಕೊಂಡು ಯಾರು ಹೋಗ್ತಾರೋ ಅವ್ರ ಹಿಂದ್ಗಡೆ ಸೀದಾ ಹೊರಟು ಬಿಡು. ಸಾರಾಯಿ ಅಂಗಡಿ ಸಿಕ್ತು ಅಂತಾನೆ ಲೆಕ್ಕ. ಅಯ್ಯೋ ಯಾಕೋ ಅಪ್ಪ, ಏನಾಗುತ್ತೋ? ಯಾಕೋ ಹೊಟ್ಟೆ ತೊಳಸ್ತಾ ಇದೆಯಲ್ಲಪ್ಪ? ತೊಳಸ್ತಾ ಇದೆಯಾ, ಕಳಿಸ್ತಾ ಇದೆಯಾ? ಏನೋ ಕಟ್ತಾ ಇದ್ದಂಗ್ ಕಾಣುತ್ತೆ. ಸ್ವಲ್ಪ ಕೆರೆ ಕಡೆ ಓಡ್ ಬರ್ತೀನಿ. ಕೆರೆ ಕಡೆನ ಒಂದ್ ತೋರಿಸ್ತಾ ಇದೆಯಲ್ಲೋ? ಹೋಗ್ ಬಾ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ನೀನೇನ್ ಹೆದರ್ಕೋಬೇಡ. ಹಾ. 100 ಮಿಲಿ ಹಾಕೋದ್ರೊಳಗೆ 100 ಎಣಿಸೋದ್ರಲ್ಲಿ ನನ್ನ ಬಾಡಿ ಇಲ್ಲಿರ್ತದೆ. ನಾನು ಒಬ್ನ ಎಲ್ಲಿದ್ದೇನೆ ಕಣೋ, ನನಗೆ ಹೆದರಿಕೆ ಅಯ್ಯೋ. ಆಗುತ್ತೆ. ಅಪ್ಪ. ಜಲ್ದಿ ಬಾ. ಸ್ವಾಮಿ, ಮಮ್ಮ ನೀವೊಬ್ರೆ ಏನ್ ಮಾಡ್ತಿದ್ದೀರಮ್ಮಮ್ಮ? ನಾನಿಲ್ಲಿ ಕಾವಲು ಕಾಯ್ತಾ ಇದ್ದೀನಿ. ನಾನು ನಿಮ್ ಜೊತೆಗೆ ಇರ್ತೀನಿ ಮಮ್ಮ. ಬೇಡ ಮರಿ, ನೀನ್ ದೊಡ್ಡವನಾದ್ಮೇಲೆ ಈ ಕೆಲಸ ಮಾಡುವಂತೆ. ನಿನ್ ಹೆಸರೇನು? ಸುಧೀರ್. ಸುಧೀರ್. ಮಮ್ಮ ನಿಮ್ದು ಊಟ ಆಯ್ತಮ್ಮಮ್ಮ? ಆಯ್ತು ಮರಿ, ನಿಂದಾಯ್ತಾ? ನಾಳೆಯಿಂದ ನಮ್ಮನೆಲ್ಲ ಊಟ ಮಾಡ್ಬೇಕು. ಆಯ್ತಮ್ಮ, ಈಗ ಗೊತ್ತಾಯ್ತು, ಮನೆಗೆ ಹೋಗು. ಜಾಣ ಮರಿ. ಆಹಾಹಾ. ಈಗ ಬಿದ್ದೆ ಹೋಯ್ತಿದ್ನಲ್ಲ, ಈ ರಸ್ತೆಗೆ ರವಷ್ಟು ಬುದ್ಧಿ ಇಲ್ಲ. ಏಯ್ ನೋಡು, ನನಗ್ ಸಿಟ್ಟು ಬಂದ್ರೆ ನೋಡು, ನನ್ನ ಮಗಂದೆ ಬೇಡ ನಿನ್ ಪಾಡು. ಓ ನೋಡ್ಲೇ ಇಲ್ಲ ನಾನು, ಇಲ್ಲೇ ಇದೀಯ ನೀನು. ಗುಡ್ ಮಾರ್ನಿಂಗ್ ಗಣೇಶ. ನೀನು ಎತ್ಬಿಟ್ಟಿದೀಯ ಶೀಸ. ಹೆಂಗೈತಣ್ಣ ನಿಶಾ? ನಿನ್ನ ಕುಡಿದ್ರೆ ಸಿಕ್ಕಾಪಟ್ಟೆ ಒಳಗೋಗ್ಬಿಟ್ಟಾತು ಹೊಟ್ಟೆ. ಬರ್ತೀನಿ, ಗುಡ್ ನೈಟ್. ಇವತ್ ನಾನು ಫುಲ್ ಟೈಟ್. ಏನಿವತ್ ಊರೆಲ್ಲ ಖಾಲಿ, ನಾನೊಬ್ಬನೇ ಜಾಲಿ. ಅಯ್ಯಪ್ಪ, ಏನಿದ್ ಗಬ್ಬು ವಾಸನೆ? ಇತ್ತೀಚೆಗೆ ನಮ್ಮ ಮಾಲನ್ ವಾಸನೆ ಕುಲಗೆಟ್ಟೋಯ್ತು. ಮುಗಿದೋಯ್ತು. ಇನ್ನುಳಿದಿರೋ ಲಾ ಲಾ ಕಾಯ ಕೊಟ್ಟ ಬಂದ್ಬಿಟ್ಟಿದ್ದಾನೆ, ಬಂದ್ರಪ್ಪ ಯಾರಾದ್ರೂ ಪರಮೇಶಿ, ಪರಮೇಶಿ, ಎಲ್ಲಿ ಕೊಂಡ? ಇಲ್ಲಿದ್ದಾನೆ, ನಿಂತಿದ್ದಾನೆ. ಇವನ್ ನಮ್ ಬಾಟ್ಲಿ ಬಸವ ಅಲ್ವಾ? ಏ ಬಸವ, ಏನೋ ಇದ್ ನಿನ್ ಅವತಾರ? ಎಲ್ಲ 400 ಮೇಲೆ ಜಾಸ್ತಿ ಹಾಕ್ಬಿಟ್ಟಿದ್ದಾನೆ ಅಂತ ಕಾಣುತ್ತೆ. 6 ಸಲ ಆಗ್ತದೆ ಅಷ್ಟೇ. ಮುಚ್ಚೋ ಬಾಯ್, ಹೇಳ್ಕೊಳಕ್ ನಾಚಿಕೆ ಆಗೋದಿಲ್ಲ ನಿಂಗೆ? ಬಸವ, ಇದೇ ಕೊನೆ ಸಲ ನಿನ್ಗೆ ಹೇಳ್ತಾ ಇರೋದು. ಇನ್ನೊಂದ್ಸಲ ನೀನ್ ಕುಡಿದಿರೋದು ನನಗೆ ಗೊತ್ತಾದ್ರೆ ಕಾಲ್ ಮುರಿದು ಬಿಡ್ತೀನಿ. ಹುಷಾರ್. ಕತ್ತೆ ವಯಸ್ಸಾದಂಗ್ ವಯಸ್ಸಾಗಿದೆ, ನಾಚಿಕೆ ಆಗೋದಿಲ್ಲ ನಿನಗೆ? ಇನ್ಮೇಲಾದ್ರೂ ಮನುಷ್ಯನಾಗಿರೋದನ್ನ ಕಲಿ. ಇಲ್ಲಪ್ಪ, ಇನ್ಮೇಲೆ ನಿನ್ನ ಹಣೆ ಅಲ್ಲ, ಆ ದೇವ್ರ ಹಣೆ, ನಾನು ಕುಡಿಯಲ್ಲಪ್ಪ, ಕುಡಿಯಲ್ಲ.